ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನೀಗ ಲಾಸ್ಟ್ ವಿಡಿಯೋದಲ್ಲಿ ಗಿಲಿ ಐಲ್ಯಾಂಡ್ ಇಂದ ಕೂಟಾಗೆ ಆ ಥರ ಟ್ರಾವೆಲ್ ಮಾಡಿದ್ವಿ ಅಂತ ವಿಡಿಯೋ ಹಾಕಿದ್ದೆ. ಇವತ್ತಿನ ಈ ವಿಡಿಯೋದಲ್ಲಿ ಏನಿರುತ್ತೆ ಅಂತ ನಿಮಗೆಲ್ಲ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಏನಿರುತ್ತೆ ಅಂತ ಅಂದರೆ, ನಾವು ಕೂಟಾದಲ್ಲಿ ಎಲ್ಲಿ ಸ್ಟೇ ಮಾಡಿದ್ವಿ ಅಂತ ನಾನು ತೋರಿಸ್ತಾ ಇದ್ದೀನಿ ಇವತ್ತು. ಸೊ ಈಗ ನಾನು ಮೊದಲಿಗೆ ತೋರಿಸಿದ ಎರಡು ಸ್ಟೇ ಕೂಡ ತುಂಬಾ ಚೆನ್ನಾಗಿತ್ತು. ನಾವು ಕೂಟಾದಲ್ಲಿ ಇದ್ದಿದ್ದ ಹೋಟೆಲ್ ಕೂಡ ತುಂಬಾ ಚೆನ್ನಾಗಿತ್ತು. ಇದ್ಯಾವುದು ವಿಲ್ಲಾ ಆಗಿರಲಿಲ್ಲ, ಒಂದು ಹೋಟೆಲಲ್ಲಿ ಸ್ಟೇ ಮಾಡಿದ್ವಿ. ಬಟ್ ಈ ಹೋಟೆಲ್ ಕೂಡ ತುಂಬಾ ಚೆನ್ನಾಗಿತ್ತು. ಕೂಟದಲ್ಲಿ ನಾವು ಸ್ಟೇ ಮಾಡಿದ್ದು ಹೋಟೆಲ್ ಹೆಸರು ಸ್ವಿಸ್ ಬೆಲ್ ಹೋಟೆಲ್ ಅಂತ. ಅದನ್ನು ತುಂಬ ಬ್ಯೂಟಿಫುಲ್ ಆಗಿತ್ತು, ತುಂಬ ಆಂಬಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸ್ವಿಸ್ ಬೆಲ್ ಹೋಟೆಲ್ ಹೇಗಿತ್ತು ಅಂತ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇದೇ ಸ್ವಿಸ್ ಬೆಲ್ ಹೋಟೆಲ್. ಬಾಲಿಯಲ್ಲಿ ಕೂಟದಲ್ಲಿ ತುಬಾನ್ ಅನ್ನೋದು ಒಂದು ಪ್ಲೇಸ್ ಇದೆ, ಅಲ್ಲಿ ಈ ಹೋಟೆಲ್ ಇರೋದು. ಇದು ತುಂಬಾ ದೊಡ್ಡ ಹೋಟೆಲ್ಲು. ನಾನೀಗ ಹೋಟೆಲ್ಗೆ ಎಂಟ್ರಿ ಆಗ್ತಾ ಇರೋ ವಿಡಿಯೋನ ಮಾಡ್ತಾ ಇದ್ದೀನಿ. ಹೋದ ತಕ್ಷಣ ಲೆಫ್ಟ್ ಸೈಡ್ಗೆ ರಿಸೆಪ್ಷನ್ ಇತ್ತು. ಫಸ್ಟ್ ನಾವು ನಮ್ಮದು ರೂಮ್ ಡೀಟೇಲ್ಸ್ ಎಲ್ಲ ಅಲ್ಲಿ ಎನ್ಕ್ವೈರಿ ಮಾಡಬೇಕಿತ್ತು. ಸೊ ನನ್ನ ಹಸ್ಬೆಂಡ್ ಹೋಗಿ ಅಲ್ಲೆಲ್ಲ ನಮ್ಮದು ಹೋಟೆ ಯಾವ ರೂಮು ಅಂತೆಲ್ಲ ಡೀಟೇಲ್ಸ್ ತಗೊಳಕ್ಕೆ ಅಲ್ಲಿ ಹೋಗಿದ್ರು. ನಂಗೆ ಇಲ್ಲಿ ಫಸ್ಟು ಚೆನ್ನಾಗಿ ಕಾಣಿಸಿದ್ದೆ ಸ್ವಿಮ್ಮಿಂಗ್ ಪೂಲು. ಸೊ ಅದ್ರದ್ದು ಫಸ್ಟ್ ವೀಡಿಯೋ ಮಾಡೋಣ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡಿ, ಇದೇ ಪೂಲು ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ. ನೆಕ್ಸ್ಟ್ ಅಲ್ಲಿ ಗಿಡಮರಗಳು ಕೂಡ ಇತ್ತು ಪೂಲ್ ಹತ್ರ. ಇದು ರಿಸೆಪ್ಷನ್ನು. ರಿಸೆಪ್ಷನ್ ಆದಮೇಲೆ ನೆಕ್ಸ್ಟ್ ಸುತ್ತ ನಾನು ಒಂದು ರೌಂಡು ಫುಲ್ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಥರ ಸ್ವಲ್ಪ ಸ್ಟ್ಯಾಚ್ಯೂಸ್ ಕೂಡ ಇತ್ತು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು. ಅದು ಏನು ಅಂತ ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ಏನೋ ಚೆನ್ನಾಗಿ ಆರ್ಟಿಸ್ಟಿಕ್ ಆಗಿತ್ತು. ನೆಕ್ಸ್ಟ್ ಈಗ ನಾವು ನಮ್ಮ ರೂಮ್ ಕಡೆ ಹೋಗೋವಾಗ ಏನೇನೆಲ್ಲ ಇತ್ತು ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲೊಂದು ಫ್ಲವರ್ ಹೌಸ್ ಇತ್ತು. ನೆಕ್ಸ್ಟು ಈ ಥರ ಎಲ್ಲ ಕುತ್ಕೊಳ್ಳೋಕ್ಕೆ ಸ್ವಲ್ಪ ಸೀಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ರು. ವಾಲ್ಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಆರ್ಟ್ಸ್ ಎಲ್ಲ ಇತ್ತು. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟ್ಯಾಚ್ಯೂಸ್ ಎಲ್ಲ ಇತ್ತು. ನೋಡಿ, ನೋಡ್ತಾ ಇರ್ಬೋದು, ನಾನು ಎಲ್ಲದು ಒಂದೊಂದೇ ವಿಡಿಯೋ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟು ಕೂಡ ಇಲ್ಲೂ ಕೂಡ ಈಗ ಕುತ್ಕೊಳ್ಳೋಕ್ಕೆಲ್ಲ ಈ ಥರ ಪ್ಲೇಸಸ್ ಇತ್ತು. ಇಲ್ಲಿ ಕುತ್ಕೊಳ್ಬೇಕಿದ್ರೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ಈ ಥರ ಸೀಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ನೆಕ್ಸ್ಟ್ ಈಗ ನಮ್ಮ ರೂಮ್ ಕಡೆ ನಾನು ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಈಗ ರೈಟ್ ಸೈಡ್ ತಿರ್ಕೊಂಡ್ರೆ ಇಲ್ಲಿ ರೂಮ್ಗಳಿತ್ತು. ನೆಕ್ಸ್ಟು ಈ ಕಡೆಯಿಂದ ನಾವು ಆ್ಯಕ್ಚುಲಿ ಬಂದಿದ್ದು. ನೆಕ್ಸ್ಟ್ ಈಗ ರೂಮ್ ಕಡೆಗೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಕೊಟ್ಟಿದ್ದ ರೂಮು. ಸೊ ಇಲ್ಲಿ ಒಂದು ಕಾರ್ಡ್ ಕೊಟ್ಟಿದ್ರು, ಕಾರ್ಡಿಂದನೇ ಲಾಕ್ ಓಪನ್ ಮಾಡಬೇಕಿತ್ತು. ಈಗ ರೂಮ್ ಎಂಟ್ರೆನ್ಸ್ ಇದು. ಹೋದ ತಕ್ಷಣವೇ ಈ ಕಡೆಗೆ ರೈಟ್ ಸೈಡ್ಗೆ ಈ ಥರ ಬಟ್ಟೆ ಗಿಟ್ಟೆ ಹಾಕ್ಕೊಳ್ಳೋಕ್ಕೆಲ್ಲ ಹ್ಯಾಂಗರ್ಸ್ ಎಲ್ಲ ಕೊಟ್ಟಿದ್ರು. ನೆಕ್ಸ್ಟ್ ರೈಟ್ ಸೈಡ್ಗೆ ಒಂದು ಬಾತ್ರೂಮ್ ಇತ್ತು. ನೋಡಿ, ಒಂದು ಸಿಂಕ್, ಮಿರರ್ ಮತ್ತು ಈ ಥರ ಬಾತ್ರೂಮ್ ಇತ್ತು. ಬ್ಯಾತ್ಟಬ್ ಏನಿರಲಿಲ್ಲ. ನೋಡಿ, ಈ ಥರ ಎಲ್ ಇ ಡಿ ಲೈಟ್ಸ್ ಎಲ್ಲ ಹಾಕಿದ್ರು. ನೆಕ್ಸ್ಟ್ ಹೋಗ್ತಿದ್ದಂಗೆ ಒಂದು ಕಡೆ ಟಿ ವಿ ಇತ್ತು. ನೆಕ್ಸ್ಟ್ ಈ ಕಡೆ ಕಾಟು ಮತ್ತು ಸ್ವಲ್ಪ ಮಿರರ್ಸ್ ಎಲ್ಲ ಇತ್ತು. ಆ ಕಡೆಗೆ ಒಂದು ಚಿಕ್ಕ ಕಾಟ್ ಕೂಡ ಇತ್ತು. ನೋಡಿ, ಇದೇ ಟಿ ವಿ. ಒಂದು 360 ಡಿಗ್ರೀಲಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ರೂಮ್ದು. ನೋಡಿ, ಈ ಥರ ಇತ್ತು ರೂಮು. ಇಲ್ಲೊಂದು ಡೋರ್ ಕೂಡ ಇತ್ತು. ನಾನು ಏನು ಅಂತ ನೋಡಿದ್ರೆ ಆ ಕಡೆಗೂ ಕೂಡ ಒಂದು ಡೋರ್ ಇತ್ತು. ಯಾಕಂದರೆ ಕೆಲವರೀಗ ಅಟ್ಯಾಚ್ಡ್ ಎರಡು ರೂಮ್ ತಗೊಂಡ್ರೆ ಈ ಥರ ಅವರಿಗೆ ಎರಡು ಡೋರ್ ಓಪನ್ ಕೊಟ್ಟಿರ್ತಾರೆ. ಸೊ ನಾವು ಒಂದೇ ರೂಮ್ ತಗೊಂಡಿರೋದ್ರಿಂದ ಆ ಡೋರ್ ನಮ್ಗೆ ಓಪನ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ನೆಕ್ಸ್ಟ್ ಈ ಕಡೆಗೆ ಹೋದರೆ ಡೈರೆಕ್ಟ್ ಪೂಲ್ ವ್ಯೂ ಇತ್ತು. ಸ್ವಲ್ಪ ಗಿಡಮರಗಳಿಂದ ಇರೋದ್ರಿಂದ ಪೂಲ್ ಡೈರೆಕ್ಟಾಗಿ ಕಾಣಿಸ್ತಾ ಇರಲಿಲ್ಲ. ನೆಕ್ಸ್ಟ್ ಈಗ ನಾನು ರೆಸ್ಟೋರೆಂಟ್ ತೋರಿಸ್ತಾ ಇದ್ದೀನಿ. ಈ ಹೋಟೆಲ್ ಕಡೆಯಿಂದ ನಮಗೆ ಒಂದು ಹೈ ಟಿ ಫ್ರೀ ಇತ್ತು. ಸೊ ನಾವು ಹೋದ ದಿವಸನೇ ಅದನ್ನ ಆಪ್ಟ್ ಮಾಡ್ಕೊಂಡ್ವಿ. ನಾವು 3 ಡೇಸ್ ಇಲ್ಲಿದ್ವಿ, ಯಾವಾಗ ಬೇಕಿದ್ರು ತೊಗೋಬೋದಿತ್ತು. ಬಟ್ ನಾವು ಹೋದ ದಿವಸನೇ ಇದನ್ನ ಹೈ ಟಿ ಆಪ್ಟ್ ಮಾಡ್ಕೊಂಡ್ವಿ. ನೋಡಿ, ಈ ಥರ ರೆಸ್ಟೋರೆಂಟ್ ಯಾವ ಥರ ಇತ್ತು ಅಂತ ನಾನು ವಿಡಿಯೋ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಅವ್ರು ನಮ್ಗೆ ಆಫರ್ ಮಾಡಿರೋದು. ಹೈ ಟೀ ಆಗಿತ್ತು, ಡಿಫ್ರೆಂಟ್ ಡಿಫ್ರೆಂಟ್ ಕೇಕ್ಸ್ ಎಲ್ಲ ಇತ್ತು, ಟೀನು ಒಂಥರ ಡಿಫ್ರೆಂಟ್ ಆಗಿತ್ತು. ಆಮೇಲೆ ಈ ಥರ ವಾಲ್ ಮೇಲೆ ಈ ಥರ ಏನು ಡಿಸೈನ್ಸ್ ಎಲ್ಲ ಮಾಡಿದ್ರು. ನಾನು ಅದನ್ನು ವಿಡಿಯೋಸ್ ಮಾಡಬೇಕು ಅಂತ ಎಲ್ಲನೂ ವಿಡಿಯೋ ಮಾಡಿದ್ದೆ. ನೆಕ್ಸ್ಟ್ ನೋಡಿ, ಈ ಸೋಫಾ ಏನಕ್ಕೆ ಅಂತಂದರೆ ಪೂಲ್ ವ್ಯೂ ನೋಡೋಕ್ಕೆ. ಅಲ್ಲಿಂದ ಡೈರೆಕ್ಟಾಗಿ ಪೂಲ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಒಂದು ಸೈಡ್ಗೆ ರೆಸ್ಟೋರೆಂಟ್ ಕೂಡ ಕಾಣಿಸ್ತಾ ಇತ್ತು.
ನೆಕ್ಸ್ಟು ನಾವು ಆಚೆಗೆ ಹೋಗಿ ರಾತ್ರಿ ಬಂದಾಗ ಯಾವ ಥರ ವ್ಯೂ ಇತ್ತು ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಫುಲ್ ಲೈಟಿಂಗ್ಸಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಸ್ವಿಸ್ ಬೆಲ್ ಹೋಟೆಲ್ದು ನೈಟ್ ವ್ಯೂ ನೋಡಿ ಈ ಥರ ಇತ್ತು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಕೂಟದಲ್ಲಿನ ಸ್ವಿಸ್ ಬೆಲ್ ಹೋಟೆಲ್ ಹೇಗಿತ್ತು ಅಂತ. ನೀವು ಒಂದು ವೇಳೆ ಏನಾದ್ರು ಬಾಲಿ ಟ್ರಿಪ್ ಪ್ಲ್ಯಾನ್ ಮಾಡಿ ಕೂಟದಲ್ಲಿ ಏನಾದ್ರು ಸ್ಟೇ ಮಾಡಬೇಕು ಅಂತಿದ್ರೆ ಈ ಹೋಟೆಲ್ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ನೀವೆಲ್ಲ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವತ್ತೇ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.